ರಾಜ್ಯದ ತತ್ವನಿಷ್ಠ ರಾಜಕಾರಣಿಗಳು, ಸಾಮಾನ್ಯ ಜನರ ನಾಡಿ ಮಿಡಿತವನ್ನು ಅತ್ಯಂತ ಬಲ್ಲವರಾಗಿದ್ದಂಥ ಸೋಮನಹಳ್ಳಿಯ ಎಸ್ ಎಂ ಕೃಷ್ಣ ಅವರು, ಇನ್ನು ಮುಂದೆ ಅವರು ಅವರ ನಮ್ಮೆಲ್ಲರಿಗೂ ಕೂಡ ಸಾಕಷ್ಟು ಒತ್ತನ್ನು ಕೊಟ್ಟಂಥವರು, ರಾಜಕಾರಣದ ಏರುಬೇರುಗಳನ್ನು ಕಂಡಂಥವರು, ರಾಜ್ಯದಲ್ಲಿ ತಮ್ಮದೇ ಆದಂಥ ಅನುಭವವನ್ನು ಸಮರ್ಪಣೆ ಮಾಡಿ ರಾಜಕಾರಣಿ ಆದವ್ರಿಗೆ ಇರಬೇಕಾದಂಥ ಕೆಲವಾರು ವಿಚಾರಗಳನ್ನು ಸಾಮಾನ್ಯರಿಗೂ ಕೂಡ ಪರಿಚಯಿಸಿದಂಥ ಒಬ್ಬ ಸರಳ ಸಜ್ಜನಿಕೆಯ ನಾಯಕರಾಗಿದ್ದವರು. ರಾಜ್ಯದ ಮುಖ್ಯಮಂತ್ರಿಗಳಾಗಿ, ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ, ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷರಾಗಿ ಹತ್ತು ಹಲವಾರು ಹುದ್ದೆಗಳನ್ನು ಸ್ವೀಕಾರ ಮಾಡಿದಾಗ ಆ ಹುದ್ದೆಗಳಿಗೆ ಬಂದಂಥ ಗೌರವ ಗಾಂಭೀರ್ಯತೆ, ಅವರು ನಡೆದುಕೊಂಡಂಥ ರೀತಿ ಮುಂದಿನ ಪೀಳಿಗೆಗೆ ಸಾಕಷ್ಟು ಅನುಭವವನ್ನು ನೀಡ್ತದೆ ಅನ್ನೋದು ನನ್ನ ಅವರನ್ನು ಹತ್ತಿರದ ಬಲ್ಲವನಾಗಿರ್ತಕ್ಕಂಥ ನನಗೆ ಗೊತ್ತಿರತಕ್ಕಂಥದ್ದು. ವಿಶ್ವಯೂಟದ ಯೋಜನೆಯನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡುವಾಗ ಬೆಳಿಗ್ಗೆ 6:30 ಗಂಟೆಗೆ ಇದೇ ಮನೆಯಿಂದ ಹೊರಟವರು ಸಿದ್ಧಗಂಗೆಗೆ ಹೋಗಿ ಅವ್ರ ತಂದೆಯವರ ಕಾಲದನ್ನು ಮತ್ತೊಂದನ್ನು ಸ್ವಾಮೀಜಿ ಹತ್ರ ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳವ್ರ ಹತ್ರ ಮಾತನಾಡ್ತಾ 9:30-10:00 ಕ್ಯಾಬಿನೆಟ್ ಇತ್ತು. 11 ಗಂಟೆಗೆ ಬರಬೇಕಾದ್ರೆ ಸಾಲುಗಟ್ಟಿ ಮಕ್ಕಳು ಊಟಕ್ಕೆ ತಟ್ಟೆ ಹಿಡ್ಕೊಂಡು ಹೋಗ್ತಾಯಿದ್ರು. ನಿಲ್ಲಿಸಿ ಗಾಡಿ ಅಂತ ಹೇಳಿ ನಿಲ್ಲಿಸಿದಾಗ ನನಗೆ ಕೇಳಿದ್ರು, ಇಷ್ಟೊಂದು ಏಕಕಾಲದಲ್ಲಿ ಮಕ್ಕಳು ಕುಳಿತುಕೊಂಡು ಊಟ ಮಾಡೋದಕ್ಕೆ ಹೆಂಗಾಗ್ತದೆ ಅಂತ. 11,500 ಮಕ್ಕಳಿದ್ರು ಅವಾಗ. ಅವಾಗ ಅವ್ರೇನು ಮಾಡಿದ್ರು, ಗಾಡಿ ನಿಲ್ಲಿಸಿ ಅವತ್ತಿನ ಅಧಿಕಾರಿಗಳಿಗೆ ಅಲ್ಲಿಂದನೇ ಕ್ಯಾಬಿನೆಟನ್ನು ಮುಂದಕ್ಕೆ ಹಾಕಿ ನಾನು ಮಠದ ಎಲ್ಲವನ್ನು ನೋಡಬೇಕು ಅಂತ ಹೇಳಿ ಸಿದ್ಧಗಂಗಾ ಮಠದ ಸ್ವಾಮೀಜಿಯವರು ಕರ್ಕೊಂಡು ನಾವು ಎಲ್ಲ ಹೋಗಿ ಊಟದ ಹಾಲನ್ನು ಅಡುಗೆ ಮನೆಯನ್ನು ಎಲ್ಲವನ್ನು ನೋಡಿದ್ಮೇಲೆ ಬೆಂಗಳೂರಿಗೆ ಬಂದವರು ಬಿಸಿಯೂಟದ ಯೋಜನೆಯನ್ನು ಮಾಡೋದ್ರಿಂದ ಬಡವರಿಗೆ ಅನುಕೂಲ ಆಯ್ತದೆ ಅನ್ನುವ ಒಂದು ಸಂದೇಶವನ್ನು ಕೊಡೋದ್ರ ಮುಖೇನ ಯಳಂದೂರಿನಲ್ಲಿ ಈ ಕಾರ್ಯಕ್ರಮವನ್ನು ರಾಜ್ಯಕ್ಕೆ ಸಮರ್ಪಣೆ ಮಾಡಿದಂಥವರು ಇವತ್ತಿನ ನಮ್ಮನ್ನು ಅಗಲಿರ್ತಕ್ಕಂಥ ಎಸ್ ಎಂ ಕೃಷ್ಣ ಸಾಹೇಬರು. ವಿಕಾಸಸೌಧ ವಿಧಾನಸೌಧದ ಆಡಳಿತದ ಕಾರ್ಯವೈಖರಿಯಲ್ಲಿ ಸಾಕಷ್ಟು ಅಧಿಕಾರಿಗಳಿಗೆ ರಾಜಕಾರಣಿಗಳಿಗೆ ಸ್ಥಳ ಇಲ್ಲದೆ ಇರತಕ್ಕಂಥದ್ದನ್ನು ಅರ್ಥ ಮಾಡಿಕೊಂಡು ಕೇವಲ ತಮ್ಮ ಅವಧಿಯಲ್ಲೇ ಪ್ರಾರಂಭ ಮಾಡಿ ತಮ್ಮ ಅವಧಿಯಲ್ಲೇ ಮುಗಿಸಿದಂಥವರು, ಅನೇಕ ವಿಚಾರಗಳನ್ನು ರಾಜ್ಯದಲ್ಲಿ ಕೇಂದ್ರ ಏನು ಇವತ್ತು ರಾಜ್ಯದ ಇತಿಹಾಸದಲ್ಲಿ ಜಿಲ್ಲಾ ಕೇಂದ್ರಗಳಿಗೆ, ತಾಲೂಕಾ ಕೇಂದ್ರಗಳಿಗೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ ಕುಳಿತುಕೊಂಡು ಚರ್ಚೆ ಮಾಡ್ತಕ್ಕಂಥದಕ್ಕೆ ಸಾಮಾನ್ಯ ಜನರ ನೋವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ನಡ್ಕೋಬೇಕು ಅನ್ನುವ ಒಂದು ದೊಡ್ಡ ಸಂಕಲ್ಪವನ್ನು ಸಂದೇಶವನ್ನು ಕೊಟ್ಟಂಥವರು ಎಸ್ ಎಂ ಕೃಷ್ಣ ಅವರು. ಅವರಿವತ್ತು ಕೇಂದ್ರದ ಮಂತ್ರಿಗಳಾಗಿ, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಹತ್ತು ಹಲವಾರು ಹುದ್ದೆಗಳನ್ನು ಅನುಭವಿಸಿದರೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕಿಯು ಬರೆದಾಗೆ ತಮ್ಮ ಅಧಿಕಾರವನ್ನು ನಿರ್ವಹಣೆ ಮಾಡಿದ್ದಾರೆ. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಎಸ್ ಎಂ ಕೃಷ್ಣ ಅವರು ಯಾರಿಗಾದರೂ ಸಾಟಿ ಅಂದರೆ ಎಸ್ ಎಂ ಕೃಷ್ಣ ಅವರಿಗೆ ಮಾತ್ರನೇ ಸಾಟಿ. ಮುಂದಿನ ಪೀಳಿಗೆಗೆ ಅವರ ದೈನಂದಿನ ಚಟುವಟಿಕೆಗಳನ್ನು ಪರಿಚಯಿಸ್ತಕ್ಕಂಥ ಕೆಲಸವನ್ನು ನನ್ನಂಥ ಸಾವಿರಾರು ಜನ ಮಾಡ್ತಕ್ಕಂಥದ್ದು ಈಗಾಗಲೇ ಪ್ರಾರಂಭವಾಗ್ತದೆ. ಅಗಲಿದ್ದ ನಾಯಕರಿಗೆ ನಾನು ನನ್ನ ತುಂಬ ಹೃದಯದ ಗೌರವವನ್ನು ಸಮರ್ಪಣೆ ಮಾಡ್ತಾ ಇಂಥ ಒಂದು ದೊಡ್ಡ ನೋವನ್ನು ತಡ್ಕೊಳ್ಳೋದಕ್ಕೆ ಅವರ ಕುಟುಂಬಕ್ಕೆ ದೇವರು ಶಕ್ತಿ ಕೊಡಲಿ ಅಂತ ಪ್ರಾರ್ಥನೆ ಮಾಡಿದೆ. ಸರ್, ಪಂಚಮಸಾಲಿ ಹೋರಾಟ ವಿಚಾರ ಸರ್ಕಾರ ಎಲ್ಲ ವಿಫಲವಾಗಿದೆ, ದೊಡ್ಡ ಮಟ್ಟದ ಇವತ್ತು ನಷ್ಟ ಇದೆ. ಒಂದು ಇದು ಪವಿತ್ರವಾದ ನೋವಿನ ಸಂಗತಿ. ಅದೇನಾಗಿದೆ ಎತ್ತಾಗಿದೆ ನನಗಿಲ್ಲ. ನಾನು ಡೆಹಲಿಯಿಂದ ಡೈರೆಕ್ಟಾಗಿ ಬಂದವನು, ಏರ್ಪೋರ್ಟ್ ಹಿಡಿದು ಇಲ್ಲಿ ಬಂದಿದ್ದೀನಿ. ಆ ವಿಚಾರನ ನೀವು 1 ಗಂಟೆ ಬಿಟ್ಕೊಂಡು ಕೇಳಿದ್ರೆ ಹೇಳ್ತೀನಿ ತಿಳ್ಕೊಂಡು. ಇಲ್ಲಿ ನಾನು ಇದು ಹೇಳೋ ಜಾಗ ಅಲ್ಲ, ಆದರೂ ಪದೇ ಪದೇ ನೀವು ಕೇಳ್ತೀರಿ. ಯಾವುದೇ ನಾಗರಿಕ ಸರ್ಕಾರ ಸಾಮಾನ್ಯ ಜನರಿಗೆ ಬರ್ತಕ್ಕಂಥ ಅವರ ಅನೇಕ ತೊಂದರೆಗಳನ್ನು, ಅನೇಕ ಅವರ ಭಾವನೆಗಳನ್ನು
ಅವ್ರು ನಡ್ಕೊಳ್ತಕ್ಕಂಥ ನಡವಳಿಕೆಗಳನ್ನು ನಾವು ಯಾವ ರೀತಿ ತೀವ್ರಗತಿಯಲ್ಲಿ ಇದು ಬುದ್ಧಿವಂತಿಕೆಯಿಂದ ನಿಭಾಯಿಸಬೇಕು ಅನ್ನೋದು ಸರ್ಕಾರದಲ್ಲಿ ಇರಬೇಕಾದಂಥ ಒಂದು ವೈಧಾನ. ಅದೇನಾಗಿದೆ ಗೊತ್ತಾಗಿದೆ ಗೊತ್ತಿಲ್ಲ, ನಾನು ತಿಳ್ಕೊಂಡು ಮತ್ತೆ ಮಾತಾಡ್ತೀನಿ.